ಚರಣ ಸರೋಜಂ ಸಾಂದ್ರ ನೀಲಾಂಬುದಾಭಂ ಜಗನನಿಹಿತ ಪಾಣಿ ಮಂಡನಂ ಮಂಡನಾನಾಂ ತರಣ ತುಲಸೀಮಾಲಾ ಕಂಧರಂ ಕಂಜನೇತ್ರಂ ಸದಯದವಲಹಾಸಂ ವಿಠಲಂ ಚಿಂತಯಾಮಿ. ಪ್ರಿಯ ವೀಕ್ಷಕರೇ, ಜ್ಞಾನಗಮ್ಯ ವಾಹಿನಿಯಲ್ಲಿ ಇಂದಿನ ದಿನ ನಾವು ನೀವೆಲ್ಲರೂ ಕೂಡ ಕ್ಷೇತ್ರ ಚಿಂತನೆಯನ್ನು ಮಾಡ್ತಾ ಇದ್ದೇವೆ. ಪಂಡರಾಪುರ ಕ್ಷೇತ್ರದ ಚಿಂತನೆಯನ್ನು ಮಾಡಲಿಕ್ಕೆ ನಮ್ಮ ಉಡುಪಿಯ ನಂದಿತಾ ಇವರ ಸಹಯೋಗದೊಂದಿಗೆ ಇಂದಿನ ದಿನ ಈ ಕ್ಷೇತ್ರದ ಚಿಂತನೆಯನ್ನು ಮಾಡ್ತಾ ಇದ್ದೇವೆ. ನಾವು ನೀವೆಲ್ಲ ಚಿಂತನೆಯನ್ನು ಮಾಡೋಣ. ಪಂಡರಾಪುರ ಕ್ಷೇತ್ರದ ವರ್ಣನೆಯನ್ನು, ಯಾರು ಸಜ್ಜನರ ಜೊತೆಯಲ್ಲಿ ತೀರ್ಥಕ್ಷೇತ್ರ ಯಾತ್ರೆಗಳನ್ನು ಮಾಡ್ತಾ ಆ ಭಗವಂತನ ಗುಣಸ್ತೋತ್ರಗಳನ್ನು ಚಿಂತನೆ ಮಾಡ್ತಾರೋ ಅದೇ ನಮ್ಮ ಜೀವನದ ಸಾಫಲ್ಯ ಫಲವಿದು ಬಾಳ್ದುದಕ್ಕೆ ಅಂತ ಜಗನ್ನಾಥದಾಸರು ತಿಳಿಸಿದ್ದಾರೆ. ಹೀಗಾಗಿ ತೀರ್ಥಕ್ಷೇತ್ರ ಯಾತ್ರೆಗಳನ್ನು ನಾವು ಮಾಡಿದಾಗ ಆ ಕ್ಷೇತ್ರದ ದೇವರ ದೇವತೆಯ ಮಹತ್ವವನ್ನು ತಿಳಿದುಕೊಳ್ಳತಕ್ಕಂಥದ್ದು ಅತ್ಯವಶ್ಯ. ನಾವು ತೀರ್ಥಕ್ಷೇತ್ರಗಳಿಗೆ ಹೋಗಿರ್ತೇವೆ, ಅಲ್ಲಿ ಆ ಭಗವಂತನ ಮಹಾತ್ಮೆ ನಮಗೆ ಸ್ಪಷ್ಟವಾದ ಚಿತ್ರಣ ನಮ್ಮಲ್ಲಿ ಇರೋದಿಲ್ಲ. ಹೀಗಾಗಿ ಆ ಒಂದು ರೂಪದ ಚಿಂತನೆಯನ್ನು, ಅಲ್ಲಿ ಏನನ್ನು ಧ್ಯಾನ ಮಾಡಬೇಕು, ಆ ದೇವರ ಐತಿಹ್ಯ ಏನು, ಇದೆಲ್ಲವನ್ನು ಕೂಡ ನಾವು ತಿಳಿದುಕೊಳ್ಬೇಕು. ಹೇಗೆ ತಿಳ್ಕೊಳ್ಳೋದು ಅಂದರೆ, ನಮ್ಮ ಶ್ರೀಮದ್ ವಾದಿರಾಜ ಪೂಜ್ಯ ಚರಣರು ಅನೇಕ ಬಾರಿ ಭೂಮಂಡಲದ ಪ್ರದಕ್ಷಿಣೆಯನ್ನು ಭಾರತಾದ್ಯಂತ ಸಂಚಾರವನ್ನು ಮಾಡಿ ಅಲ್ಲಿರುವ ದೇವರ ವೈಶಿಷ್ಟ್ಯತೆಯನ್ನು ನಮಗೆಲ್ಲ ತೀರ್ಥಪ್ರಬಂಧ ಗ್ರಂಥದ ಮುಖಾಂತರವಾಗಿ ಅನುಗ್ರಹಿಸಿದ್ದಾರೆ. ಹೀಗಾಗಿ ವಾದಿರಾಜ ಗುರು ಸಾರ್ವಭೌಮರ ಒಂದು ಗ್ರಂಥದ ಆಧಾರಿತವಾಗಿ ಅನೇಕ ಕ್ಷೇತ್ರಗಳ ಚಿಂತನೆಯನ್ನು ನಾವು ಮಾಡ್ತಾ ಇದ್ದೇವೆ. ಅನ್ನಬ್ರಹ್ಮ ಅಂತಂದರೆ ಉಡುಪಿಯ ಶ್ರೀಕೃಷ್ಣ, ಕಾಂಚನ ಬ್ರಹ್ಮ ಅಂತ ಹೇಳಿದರೆ ತಿರುಮಲ ಕ್ಷೇತ್ರದ ಶ್ರೀ ಶ್ರೀನಿವಾಸ, ಹಾಗೆ ನಾದಬ್ರಹ್ಮ ಅಂತ ಹೇಳಿದರೆ ಪಂಡರಪುರದ ಪಾಂಡುರಂಗ ವಿಠಲ. ಅನೇಕರಿಗೆ ಪಾಂಡುರಂಗ ವಿಠಲ ದೇವರ ವಿಚಾರಗಳು ಅಲ್ಪ ಮಾತ್ರ ಗೊತ್ತಿದೆ. ಕಾರಣ, ತಂತ್ರಸಾರ ಸಂಗ್ರಹದಲ್ಲಿ ಶ್ರೀಮದ್ ಆಚಾರ್ಯರು ಪಾಂಡುರಂಗ ವಿಠಲನ ವಿಚಾರವನ್ನೇ ಹೇಳಿಲ್ಲ, ಆ ರೂಪದ ಧ್ಯಾನವನ್ನೇ ನಮಗೆ ತಿಳಿಸಿಕೊಟ್ಟಿಲ್ಲ. ಹಾಗಾದರೆ ನೀವು ಪಾಂಡುರಂಗ ವಿಠಲನ ಸ್ಮರಣೆಯನ್ನು ಹೇಗೆ ಮಾಡ್ತೀರಿ ಅಂತ ಅನೇಕರಿಗೆ ಪ್ರಶ್ನೆ. ಪಂಚಮ ಪರ್ಯಾಯದಲ್ಲಿ ವಿರಾಜಮಾನರಾದ ಶ್ರೀ ಶ್ರೀ ಪೇಜಾವರ ಶ್ರೀಪಾದಂಗಳವರು, ನಮ್ಮ ಗುರುಗಳು ಹೇಳುವಂತೆ ಅದೇ ಮಧ್ವಾಚಾರ್ಯರು ಪೇಜಾವರ ಮಠಕ್ಕೆ, ಪುತ್ತಿಗೆ ಮಠಕ್ಕೆ ಪಾಂಡುರಂಗ ವಿಠಲ ದೇವರನ್ನೇ ಪ್ರತಿಮೆಯನ್ನಾಗಿ ಕೊಟ್ಟಿದ್ದಾರೆ. ಹಾಗಾದರೆ ಆ ರೂಪದ ಧ್ಯಾನ ಹೇಗೆ, ಯಾಕೆ ಆಚಾರ್ಯರು ಕೊಡಲಿಲ್ಲ ಅಂತ ಕೇಳಿದ ಕಾರಣಕ್ಕೆ ನಮ್ಮ ಗುರುಗಳು ಹೇಳಿದ್ದು, ಇಲ್ಲ, ಶ್ರೀಕೃಷ್ಣ ಪರಮಾತ್ಮನಿಗಿಂತಲೂ ಕೂಡ ಬಾಲರೂಪ ವಿಠಲನ ರೂಪ ಅಂತ ಹೇಳ್ತಾರೆ. ಹೀಗಾಗಿ ಆ ವಿಠಲನ ರೂಪ ಬಾಲಕ ರೂಪ, ಹೀಗಾಗಿ ಅದನ್ನು ಸ್ತೋತ್ರ ಮಾಡಲಿಲ್ಲ ಅಂತ ಅಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಆದರೆ ಅಕಾರ ಉಕಾರ ಮಕಾರದ ಪ್ರತೀಕವಾಗಿ 8 ಪ್ರತಿಮೆಗಳನ್ನು ಮಧ್ವಾಚಾರ್ಯರು ಎಲ್ಲ ಅಷ್ಟಮಠಗಳಿಗೆ ಕೊಟ್ಟರು ಅಂತನ್ನುವ ಇತಿಹಾಸವನ್ನು ಕೂಡ ನಮ್ಮ ಗುರುಗಳು ತಿಳಿಸಿಕೊಡ್ತಾರೆ. ಆ ಒಂದು ನಿಟ್ಟಿನಲ್ಲಿ ಇಂದಿನ ದಿನ ಶ್ರೀಕ್ಷೇತ್ರ ಪಂಡರಪುರ, ಚಂದ್ರಭಾಗ ನದಿ ತೀರ ಸುಂದರವಾದ ಪಂಡರಾಪುರ ಕ್ಷೇತ್ರದ ಚಿಂತನೆಯನ್ನು ಮಾಡೋಣ. ಅದಕ್ಕಿಂತ ಮುಂಚೆ ಇಲ್ಲಿ ಪಾಂಡುರಂಗ ಬಂದು ನೆಲೆಸಲಿಕ್ಕೆ ಏನು ಕಾರಣ? ಕನಕದಾಸರ ಒಂದು ವಾಣಿಯನ್ನು ನಾವು ಚಿಂತನೆ ಮಾಡಿದರೆ, ಪುಟ್ಟ ದಾಸನೂ ನಾನಲ್ಲ, ದಿಟ್ಟ ದಾಸನೂ ನಾನಲ್ಲ, ಕೊಟ್ಟ ದಾಸನೂ ನಾನಲ್ಲ, ಕೊಡದ ದಾಸನೂ ನಾನಲ್ಲ, ಈ ಷೋಡಶ ದಾಸರ ದಾಸರುಗಳ ದಾಸಾನುದಾಸ ಬಾಣದ ಆದಿಕೇಶವ ಅಂತ ಕನಕದಾಸರ ವಾಣಿ. ಅದರಲ್ಲಿ ಕೊಟ್ಟ ದಾಸನೂ ನಾನಲ್ಲ, ಕೊಟ್ಟ ದಾಸ ಅಂತಂದರೆ ನಾವು ಜಗನ್ನಾಥದಾಸರ ಮಾತಿನಂತೆ ಇಟ್ಟಿ ಕಲ್ಲನ್ನು ಕೊಟ್ಟ ಭಕುತಗೆ ಅಂತ ನಾವು ನೋಡ್ತೇವೆ. ಹೀಗಾಗಿ ಕೊಟ್ಟ ಭಕ್ತ ಅಂತ ಹೇಳಿದ್ರೆ ಪುಂಡಲೀಕ ಅಂತ, ಹಿಂದೆ ಪುಂಡಲೀಕ ಅಂತ ಒಬ್ಬ ಭಕ್ತ ಆ ತಂದೆ ತಾಯಿಗಳ ಸೇವೆಯನ್ನು ಅನನ್ಯವಾಗಿ ಮಾಡ್ತಾ ಇದ್ದ. ಆ ತಂದೆ ತಾಯಿಗಳ ಒಳಗಡೆ ಇರತಕ್ಕಂತಹ ಮಾತೃ ದೇವೋ ಭವ ಪಿತೃದೇವೋ ಭವ ಅಂತ ನಾವೇನು ಹೇಳ್ತೇವೆ, ಆ ಮಾತಾ ಪಿತೃಗಳ ಸೇವೆಯನ್ನು ಪುಂಡಲೀಕ ಮಾಡುವ ಒಂದು ಕಾರಣವನ್ನು ನೋಡಿ, ಆ ಒಂದು ಭಕ್ತಿಯನ್ನು ನೋಡಿ
ಭಗವಂತ ಗೋಪಾಲಕೃಷ್ಣನೇ ಅಲ್ಲಿ ದರ್ಶನವನ್ನು ಕೊಡ್ತಾನೆ. ಆ ಕೃಷ್ಣ ಪರಮಾತ್ಮ ಅವತಾರವನ್ನು ಮಾಡಿ ಅಲ್ಲಿ ದರ್ಶನವನ್ನು ಕೊಟ್ಟಾಗ ಪುಂಡಲೀಕ ನಾನು ಬಂದಿದ್ದೇನೆ ದರ್ಶನ ಕೊಟ್ಟಿದ್ದೇನೆ ಅಂತ ದೇವರು ಕರೆದ್ರೆ ಅವನಂದ ನಾನು ನಮ್ಮ ತಂದೆ ತಾಯಿಗಳ ಸೇವೆಯನ್ನು ಮಾಡ್ತಾ ಇದ್ದೇನೆ ನೀನು ಸ್ವಲ್ಪ ಹೊತ್ತು ನಿಂತುಕೋ ಅಂತ ಒಂದು ಇಟ್ಟಿಗೆಯನ್ನು ಹಾಕ್ತಾ ಇದ್ದಾನೆ. ಆ ಇಟ್ಟಿಗೆಯ ಮೇಲೆ ಭಗವಂತ ನಿಂತುಕೊಂಡ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಪುಟ್ಟಪಾದ ಊರಿ ನಿಂತ ದಿಟ್ಟ ತಾನು. ಇಟ್ಟಿಗೆ ಹೀಗಾಗಿ ದಾಸರ ಪದ್ಯಗಳನ್ನು ನಾವು ಕೇಳ್ತೇವೆ. ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು, ಪುಟ್ಟಪಾದ ಊರಿ ನಿಂತ ದಿಟ್ಟ ತಾನು ಅಂತ. ಅಂತಹ ಆ ಭಗವಂತ ಇಟ್ಟಿಗೆಯ ಮೇಲೆ ನಿಂತುಕೊಂಡಿದ್ದಾನೆ. ಸೊಂಟದ ಮೇಲೆ ಕೈಯನ್ನು ಇಟ್ಟುಕೊಂಡು ನಾದಬ್ರಹ್ಮನಾಗಿ ಭಗವಂತ ನೆಲೆಸಿದ ಒಂದು ಕ್ಷೇತ್ರ ಅದು ಪಂಢರಾಪುರ ಕ್ಷೇತ್ರ, ಪುಂಡಲೀಕನಿಗೆ ಅನುಗ್ರಹ ಮಾಡಿದ ಕ್ಷೇತ್ರ. ತೀರ್ಥ ಪ್ರಬಂಧದಲ್ಲಿ ವಾದರಾಜ ಗುರು ಸಾರ್ವಭೌಮರು ಕೂಡ ಸ್ತೋತ್ರವನ್ನು ಮಾಡ್ತಾ ಅಲ್ಲಿನ ಆ ಪಂಢರಾಪುರದ ಕ್ಷೇತ್ರವನ್ನು ಸ್ತೋತ್ರ ಮಾಡಿದ್ದಾರೆ. ಅಲ್ಲಿರುವ ಭಗವಂತನನ್ನು ಕೂಡ ಆ ಪಾಂಡುರಂಗ ವಿಠ್ಠಲನನ್ನು ಕೂಡ ಸ್ತೋತ್ರ ಮಾಡಿದ್ದಾರೆ. ಶ್ರೀ ಭೀಮರಥ್ಯಮಲ ನೀರ ಸಮೀರ ವೇಗ ನಿರ್ಧೂತ ತೀರ ಗನರಾಶುಭ ಗರ್ಮ ಜಾಲಂ, ಶ್ರೀ ಪಾಂಡುರಂಗ ಲಸಿತಂ ವರಪುಂಡರೀಕ ಕ್ಷೇತ್ರಂ ಪವಿತ್ರ ಮಹಮನ್ವಹಮಾಶ್ರಿತೋಸ್ಮಿ. ಅನ್ವಹಂ ಅಹಮಾಶ್ರಿತೋಸ್ಮಿ. ಇಲ್ಲಿ ಪಾಂಡುರಂಗನ ಸ್ತೋತ್ರವನ್ನು ಮಾಡ್ತಾ ಶ್ರೀ ಭೀಮರಥಿ ತೀರ, ಚಂದ್ರಭಾಗ ಇತ್ಯಾದಿ ಎಲ್ಲ ಸಂಗಮಗಳು ಆಗೋದರಿಂದ ಆ ಭೀಮರಥಿಯ ನಿರ್ಮಲವಾಗಿರತಕ್ಕಂತಹ ನೀರು ಅದರ ಮೇಲೆ ನಿಂತುಕೊಂಡಿರತಕ್ಕಂತಹ ರೂಪ ಪಾಂಡುರಂಗ ವಿಠ್ಠಲನ ರೂಪ. ಆ ಭೀಮರಥಿಯ ನದಿಯ ಚಂದ್ರಭಾಗೆಯ ಮೇಲೆ ಹರಿದು ಬರುವ ಗಾಳಿ ಏನಿದೆ ಸುಂದರವಾಗಿರತಕ್ಕಂತಹ ಗಾಳಿ. ಆ ಗಾಳಿ ಏನು ಮಾಡ್ತಾ ಇದೆ ಅಂತಂದರೆ ಎಲ್ಲ ಸಜ್ಜನರ ಕಷ್ಟ ಕಾರ್ಪಣ್ಯಗಳನ್ನು ಹೊಡೆದೋಡಿಸುವಂತಹ ಗಾಳಿ. ಅದನ್ನೇ ಹೇಳ್ತಾರೆ ಶ್ರೀ ಭೀಮರಥ್ಯಮಲ ನೀರ ಸಮೀರ ವೇಗ. ಸಮೀರ ಅಂದರೆ ಗಾಳಿ. ಅಲ್ಲಿ ಬರುವಂತಹ ಆ ಗಾಳಿ ನಿರ್ಧೂತ ತೀರ ಘನ ರಾಶುಭ ಘರ್ಮಜಾಲಂ, ಸಜ್ಜನರ ಘರ್ಮಜಾಲ ಸಂಸಾರದ ಬೇಗೆಯನ್ನು ಹೊಡೆದೋಡಿಸುವಂತಹ ಗಾಳಿ, ಸುಂದರವಾದ ಆ ಗಾಳಿ ಶ್ರೀ ಪಾಂಡುರಂಗ ಲಸಿತಂ ವರ ಪುಂಡರೀಕ ಕ್ಷೇತ್ರಂ, ಆ ಪುಂಡಲೀಕನಿಗೆ ಅನುಗ್ರಹ ಮಾಡಿರತಕ್ಕಂತಹ ಸುಂದರವಾದ ಪಾಂಡುರಂಗನ ಕ್ಷೇತ್ರ. ಆ ಪಾಂಡುರಂಗನಿಂದಲೇ ವಿರಾಜಮಾನವಾಗಿದೆ ಆ ಕ್ಷೇತ್ರ. ಅಂತಹ ಕ್ಷೇತ್ರವನ್ನು ಕ್ಷೇತ್ರಂ ಪವಿತ್ರ ಮಹಮನ್ವಹಮಾಶ್ರಿತೋಸ್ಮಿ, ನಾನು ಆ ಕ್ಷೇತ್ರವನ್ನು ಆಶ್ರಯಿಸ್ತೇನೆ ಅಂತ ವಾದಿರಾಜ ಪೂಜ್ಯಚರಣರು ತೀರ್ಥ ಪ್ರಬಂಧದಲ್ಲಿ ನಮಗೆ ತಿಳಿಸಿಕೊಡ್ತಾರೆ. ವಾದಿರಾಜ ಗುರು ಸಾರ್ವಭೌಮರ ಚರಿತ್ರೆಯನ್ನು ಕೂಡ ನಾವು ಗಮನಿಸಿದಾಗ ಪಾಂಡುರಂಗ ವಿಠ್ಠಲನ ಒಂದು ವಿಶೇಷವಾದ ಉಪಾಸಕರು ವಾದಿರಾಜ ಗುರು ಸಾರ್ವಭೌಮರು. ಅವರ ಚರಿತ್ರೆಯನ್ನು ನಾವು ಗಮನಿಸಿದಾಗ ಒಮ್ಮೆ ಸೋಂದಾ ಕ್ಷೇತ್ರದಲ್ಲಿ ಜೈನ ಮಂದಿರಗಳೆಲ್ಲ ಅಲ್ಲಿದೆ, ಜೈನ ಬಸದಿಗಳೆಲ್ಲ ಇದೆ. ವಾದಿರಾಜರು ಆ ಜೈನ ಮಂದಿರಕ್ಕೆ ಬಸದಿಗೆ ಬರಬೇಕು ಅಂತ ಅಲ್ಲಿನ ಬೌದ್ಧ ಸನ್ಯಾಸಿಗಳು ಜೈನ ಸನ್ಯಾಸಿಗಳು ಆಗಾಗ ಬಂದು ಕೇಳ್ತಾ ಇದ್ರಂತೆ. ಆಗ ವಾದಿರಾಜರು ಬರ್ತೇನೆ ಬರ್ತೇನೆ ಅಂತ ಹೇಳ್ತಾ ಇದ್ರು. ಸನ್ಯಾಸಿಗಳು ನಗ್ನರಾದವರನ್ನು ನೋಡಬಾರ್ದು, ಆದ್ದರಿಂದ ಹೀಗಾಗಿ ಆ ಜೈನ ಬಸದಿಗೆ ಹೋಗಲಿಕ್ಕೆ ತುಂಬ ಅವಾಯ್ಡ್ ಮಾಡ್ತಾ ಇದ್ರು, ಬರೋದಿಲ್ಲ ಅಂತ ಹೇಳ್ತಾ ಇದ್ರು. ಆದರೂ ಅವರನ್ನು ಬಿಡಲಿಲ್ಲ, ನಾವು ಯಾರೂ ಕೂಡ ಬಸದಿಯಲ್ಲಿರೋದಿಲ್ಲ, ನೀವು ಮಾತ್ರ ಬಂದು ಹೋಗಿ ಅಂತ ಅವರನ್ನು ಕೇಳಿಕೊಳ್ತಾರೆ ಪಾಪ. ವಾದಿರಾಜರು ಆಯಿತು, ಆದರೆ ನಾನು ಬರಬೇಕಾದ್ರೆ ಒಂದು ಷರತ್ತು ಅಂತಂದರು, ಒಂದು ಸವಾಲು ಹಾಕ್ತಾರೆ. ಏನು ಅಂತ ಕೇಳಿದರು ಅವರು. ಆಗ ನಾನು ನಿಮ್ಮ ಬಸದಿಯ ಒಳಗಡೆ ಬಂದರೆ ನಿಮ್ಮ ದೇವರು ನಮ್ಮ ದೇವರಾಗಿಬಿಡ್ತಾನೆ, ಆಗ ಆ ದೇವರನ್ನು ನನಗೆ ಕೊಡಬೇಕು, ಆ ಕರಾರಿಗೆ ಒಪ್ಪೋದಾದರೆ ನಾನು ಬರ್ತೇನೆ ಅಂತಂದರು. ಆಯಿತು ಅಂತ ಜೈನ ಸನ್ಯಾಸಿಗಳು ಒಪ್ಪಿಕೊಂಡು ಹೋಗ್ತಾರೆ. ವಾದಿರಾಜ ಪೂಜ್ಯ ಚರಣರು ಆ ಜೈನ ಬಸ ಮಂದಿರದ ಒಳಗಡೆ ಕಾಲಿಟ್ಟ ಕೂಡಲೇ ಆ ಒಂದು ಬುದ್ಧನ ಪ್ರತಿಮೆ ಇತ್ತು, ಪಚ್ಚೆಯ ಬುದ್ಧನ ಪ್ರತಿಮೆ. ಅದು ಎರಡೂ ಕೈಗಳು ಕೂಡ ಕೆಳಗಡೆ ಬಿಟ್ಟುಕೊಂಡಾಗಿತ್ತು. ಆ ಯಾವಾಗ ವಾದಿರಾಜ ಪೂಜ್ಯ ಚರಣರು ಆ ಜೈನ ಬಸದಿಯ ಒಳಗಡೆ ಕಾಲಿಟ್ಟರೋ ಎರಡೂ ಕೈಗಳು ಕೂಡ ಸೊಂಟದ ಮೇಲೆ ಹೋಗಿಬಿಡ್ತದೆ.
ಅದೇ ವಿಠಲ, ಪಚ್ಚೆ ವಿಠಲ ಅಂತ ಇವತ್ತಿಗೂ ಕೂಡ ನಾವು ಸೋಂದಾ ಕ್ಷೇತ್ರದ ಆ ಸೋದೆ ಮಠದ ಕೆಳಭಾಗದಲ್ಲಿ ಪಚ್ಚೆ ವಿಠಲ ಪ್ರತಿಮೆಯನ್ನು ನಾವು ನೋಡ್ತೇವೆ. ಪಚ್ಚೆ ಮಂಟಪವೂ ಕೂಡ ಇದೆ, ಅದನ್ನು ನವರಾತ್ರಿಯಲ್ಲಿ ಸೋಂದಾ ಮಠದಲ್ಲಿ ಪೂಜೆಯನ್ನು ಮಾಡುವಂತಹ ಪದ್ಧತಿ ಇದೆ. ಹೀಗಾಗಿ ವಿಠಲನಿಗೂ ವಾದರಾಜ ಗುರು ಸಾರ್ವಭೌಮರಿಗೂ ಕೂಡ ಅನಾದಿ ಕಾಲದ ಈಶ ದಾಸ ಮನೋಭಾವನೆ ಅನಾದಿ ಕಾಲದಿಂದಲೂ ಕೂಡ ಇರತಕ್ಕಂತಹದ್ದು. ಅಂತಹ ವಾದಿರಾಜರು ಪಂಢರಪುರಕ್ಕೆ ಹೋದಾಗ ಈ ರೀತಿಯಾಗಿ ಸ್ತೋತ್ರ ಮಾಡುತ್ತಾರೆ. ಆ ಚಂದ್ರಭಾಗ ಭೀಮಾ ತೀರದ ಆ ಗಾಳಿ ಏನು ಬರ್ತಾ ಇದೆ, ಆ ಗಾಳಿ ಅಲ್ಲಿ ಇಲ್ಲಿ ಪಂಢರಾಪುರ ಕ್ಷೇತ್ರಕ್ಕೆ ಬರುವಂತಹ ಭಕ್ತರ ಸಂಸಾರದ ನೋವನ್ನು ಪರಿಹಾರ ಮಾಡುವಂತಹ ತಂಪನೆಯ ಗಾಳಿ, ಅಂತಹ ಪಾಂಡುರಂಗನ ಕ್ಷೇತ್ರವನ್ನು ನಾನು ಉಪಾಸನೆ ಮಾಡ್ತೇನೆ ಅಂತ ತಿಳಿಸಿಕೊಡ್ತಾರೆ. ತೀರೇ ಸತ್ಸರಿತಸ್ತಿರಸ್ಕೃತ ಧನಾಸಕ್ತಿರ್ವಿರಕ್ತಿ ಪ್ರಿಯ ಪಾದಾಂಭೋಜಮಿದಂ ಮದಂಕ ಸಹಿತ ಸಂಚಿಂತಯಾಂತರ ಹೃದಿ ಪಶ್ಚಾತ್ತೇ ಕಟಿಮಾತ್ರಯೇವ ಭವಿತಾ ಸಂಸಾರ ವಾರ್ಧಿರ್ನ ಚೇತ್ ಶಿಕ್ಷಾಮೀತಿ ಲಕ್ಷಯತ್ಯನುದಿನಂ ಸ್ವಾವಸ್ಥಯ ವಿಠಲ. ಅಲ್ಲಿ ಪಾಂಡುರಂಗ ಹೇಗೆ ನಿಂತಿದ್ದಾನೆ ಅಲ್ಲಿ ಹೇಳ್ತಾರೆ. ತೀರೇ ಸರಿತ್, ತೀರೇ ಸತ್ ಸರಿತ ತಿರಸ್ಕೃತ ಧನ. ಆ ಭಗವಂತ ತಿರಸ್ಕೃತ ಧನ, ಅವನಿಗೆ ದುಡ್ಡು ಬೇಡ. ಕೇವಲ ಆ ಭಗವಂತ ಎಲ್ಲಿ ನಿಂತಿದ್ದಾನೆ, ಪುಣ್ಯ ನದಿಯ ತೀರದಲ್ಲಿ ಅಲ್ಲಿ ಬಂದು ನೆಲೆಸಿದ್ದಾನೆ. ದ್ರವ್ಯದ ಮೇಲಿನ ಆಸೆ ಇಲ್ಲ. ಅವನು ನಮಗೆಲ್ಲ ಹೇಳ್ತಾ ಇದ್ದಾನೆ ಏನಂತ, ಒಮ್ಮೆ ಈ ಪುಂಡರೀಕ ಕ್ಷೇತ್ರಕ್ಕೆ ಬಾ, ಇಲ್ಲಿ ಎಲ್ಲ ವಿಧವಾಗಿರತಕ್ಕಂತಹ ಆಸೆಗಳನ್ನು ಬಿಡು, ಬೇಕುಗಳನ್ನೆಲ್ಲ ಬಿಡು, ವೈರಾಗ್ಯದಿಂದ ನನ್ನನ್ನು ಪ್ರೀತಿಯನ್ನು ಮಾಡು, ನನ್ನನ್ನು ಪ್ರೀತಿಸು, ನಿನಗೇನು ಬೇಕೋ ಅದನ್ನು ಕೊಡ್ತೇನೆ, ನನ್ನ ಚಿಹ್ನೆಗಳಾದ ಶಂಖಚಕ್ರಗಳನ್ನು ಧಾರಣೆ ಮಾಡು. ಅಲ್ಲಿ ಹೇಳ್ತಾನೆ ಪಾದಾಂಭೋಜಮಿದಂ ಮದಂಕ ಸಹಿತ ಸಂಚಿಂತಯಾಂತರ ಹೃದಿ, ನನ್ನ ಹೃದಯದಲ್ಲಿ ನನ್ನ ರೂಪವನ್ನು ಚಿಂತನೆ ಮಾಡು, ನನ್ನ ರೂಪಗಳನ್ನು ಚಿಂತನೆ ಮಾಡು, ನನ್ನ ಚಿಹ್ನೆಗಳನ್ನು ಧಾರಣೆ ಮಾಡು. ವಾದರಾಜರೇ ಹೇಳ್ತಾರೆ ಹರಿ ನಿರ್ಮಾಲ್ಯವ ಶಿರದಿ ಧರಿಸುತ್ತಿರು, ಹರಿ ನೈವೇದ್ಯವ ಭುಂಜಿಸುತ್ತಿರು ನಿತ್ಯ, ಸೇರಿ ಸಂತಪ್ತ ಸುದರ್ಶನ ಶಂಖವ ಧಾರಣವನ್ನು ಭುಜ ಯುಗದೊಳು ಮಾಡಿ, ಮುರಾರಿಯ ಮಂತ್ರಗಳವರಿಂದಲೇ ಪೇಳಿ ಓರಂತೆ ಜಪಿಸುತ್ತಿರು ಅಂತ. ಹಾಗೆ ಇಲ್ಲಿ ಹೇಳ್ತಾರೆ ಎಲ್ಲ ವಿಧವಾದ ಹಣದ ಮೇಲಿನ ಆಸೆಯನ್ನು ಬಿಡು, ನನ್ನ ಪಾದವನ್ನು ಉಪಾಸನೆ ಮಾಡು, ನನ್ನ ರೂಪದ ಚಿಂತನೆಯನ್ನು ಮಾಡು, ನನ್ನ ಚಿಹ್ನೆಗಳನ್ನು ಧರಿಸು. ಪಶ್ಚಾತ್ತೆ ಕಟಿಮಾತ್ರಯೇವ ಭವಿತ ಸಂಸಾರ ವಾರ್ಧಿರ್ನ ಚೇತ್. ಈ ರೀತಿ ಮಾಡಿದರೆ ನಿನ್ನ ಸಂಸಾರ ಸೊಂಟದ ತನಕ ಮಾತ್ರ, ಸಂಸಾರ ಸಮುದ್ರದಲ್ಲಿ ನಿನ್ನನ್ನು ನಾನು ಮುಳುಗಿಸೋದಿಲ್ಲ, ನಿನ್ನನ್ನು ತೇಲಿ ನಿನಗೆ ಸಂಸಾರ ಸೊಂಟದ ತನಕ ಮಾತ್ರ ಅಂತ ಅನ್ನೋದನ್ನು ತೋರಿಸಲಿಕ್ಕೆ ಸೊಂಟದ ಮೇಲೆ ಕೈಯ ಇಟ್ಟು ಭಕ್ತರು ಬರುವುದ ನೋಡುವು ನಮ್ಮ ಅಂತ ದಾಸರು ಕೂಡ ತಿಳಿಸ್ತಾರೆ. ಶಿಕ್ಷಾಮೀತಿ ಲಕ್ಷಯತ್ಯನುದಿನಂ ಸ್ವಾವಸ್ಥಯ ವಿಠಲ. ಅಲ್ಲಿ ವಿಠಲ ದೇವರು ಈ ರೀತಿ ನಿಂತುಕೊಂಡಿದ್ದಾರೆ. ನನ್ನ ಪಾದಕಮಲವನ್ನು ಹೃದಯದಲ್ಲಿ ಚಿಂತನೆಯನ್ನು ಮಾಡು, ಆಗ ನಿನಗೆ ಸಂಸಾರ ಸೊಂಟದ ತನಕ ಅನ್ನುವುದನ್ನು ತೋರಿಸಲಿಕ್ಕೋ ಏನೋ, ಆ ಎರಡೂ ಕೈಗಳನ್ನು ಭಗವಂತ ಸೊಂಟದ ಮೇಲೆ ಇಟ್ಟುಕೊಂಡು ನಿಂತಿದ್ದಾನೆ. ಎಂತಹ ಅದ್ಭುತ ಅಲ್ವಾ. ಆ ಭಗವಂತ ಅವನಿಗೆ ಏನೂ ಕೂಡ ಬೇಡ, ಹಣ ಬೇಡ, ಭಕ್ತಿ ಮಾತ್ರ ಬೇಕು. ಅದಕ್ಕಾಗಿ ಈ ರೀತಿಯಾದ ಒಂದು ಚಿಂತನೆಯನ್ನು ವಾದರಾಜಸ್ವಾಮಿಗಳು ಹೇಳ್ತಾರೆ. ಪಾಪಾವಲಿ ಪಾಟನ ಪಟ್ವಪಾಂಗ ಶ್ರೀಪಾಣಿ ಪದ್ಮಾಜಿತ ಜಾನುಜಂಗ ಗೋಪಾಲ ಬಾಲ ಕೃಪಯಾ ಸ್ವಯಂ ನಃ ಶ್ರೀ ಪಾಂಡುರಂಗೋ ಭವತು ಪ್ರಸನ್ನ. ಅಲ್ಲಿ ಹೇಳುವಾಗ ಆ ಭಗವಂತನ ಪಾಂಡುರಂಗ ವಿಠಲನ ಕುಡಿನೋಟ, ಕಣ್ಣಿನ ನೋಟ ಹೇಗಿದೆ? ಪಾಪಾವಲಿ ಪಾಟನ ಪಟ್ವಪಾಂಗ, ನಮ್ಮ ಪಾಪ ರಾಶಿಗಳನ್ನೆಲ್ಲ ತಡೆದು ಹಾಕುವಂತಹ ನೋಟ ಭಗವಂತನ ನೋಟ. ಆ ಪರಮಾತ್ಮನ ಕಣ್ಣಿನ ದೃಷ್ಟಿ, ದೇವರನ್ನು ನಾವು ಉತ್ಸವದಲ್ಲಿ ಎಲ್ಲರೂ ನೋಡ್ತಾ ಇರ್ತೇವೆ, ಅದು ಮುಖ್ಯ ಅಲ್ಲ, ಆ ದೇವರು ನಮ್ಮನ್ನು ನೋಡಬೇಕು. ಹೀಗಾಗಿ ಪಾಪಾವಲಿ ಪಾಟನ ಪಟ್ವಪಾಂಗ ಶ್ರೀಪಾಣಿ ಪದ್ಮಾಜಿತ ಜಾನುಜಂಗ. ಆ ಭಗವಂತನ ಮೊಣಕಾಲು ಮಂಡಿ ಎಂತಹದ್ದು, ಶ್ರೀಪಾಣಿ ಪದ್ಮ
ಲಕ್ಷ್ಮೀದೇವಿಯಿಂದ ಅರ್ಚಿತವಾಗಿರತಕ್ಕಂತಹ ಪಾದ. ನರಮಾಪಿ ಪದಾಂಗುಲೀಲ ಸನ್ನಖದೂರಾಜದನಂತ ಸದ್ಗುಣಾನ್. ಆ ಲಕ್ಷ್ಮೀದೇವಿ ಭಗವಂತನ ಪಾದ ಸೇವೆಯನ್ನು ನಿರಂತರ ಮಾಡ್ತಾ ಇದ್ದಾಳೆ. ಇಂತಹ ಗೋಪಾಲ ಬಾಲ ಕೃಪಯಾ ಸ್ವಯಂನಃ ನೋಡಿ, ಸ್ಪಷ್ಟವಾಗಿ ವಾದರಾಜರು ಹೇಳ್ತಾರೆ, ಪಾಂಡುರಂಗ ವಿಠಲ ಬೇರೆ ಯಾರೂ ಅಲ್ಲ, ಗೋಪಾಲ ಬಾಲ ಕೃಪಯಾ ಸ್ವಯಂನಃ. ಆ ಗೋಪಾಲಕೃಷ್ಣನೇ ಆದ ಪಾಂಡುರಂಗ ವಿಠಲ ನಮಗೇನು ಮಾಡಬೇಕು, ಶ್ರೀ ಪಾಂಡುರಂಗೋ ಭವತು ಪ್ರಸನ್ನ, ನಮ್ಮ ಮೇಲೆ ಪ್ರಸನ್ನನಾಗಲಿ ಅಂತ. ಯಾವತ್ತೂ ಕೂಡ ಅದಕ್ಕೆ ದಾಸರು ಹೇಳ್ತಾರೆ, ಪಂಢರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ಒಬ್ಬ ಸಾಹುಕಾರ, ವಿಠೋಬನಿಗೆ ಇರುವುದು ನದಿ ತೀರ, ಅಲ್ಲಿ ಪಂಢರಿ ಭಜನೆಯೇ ವ್ಯಾಪಾರ, ಅಲ್ಲಿ ಬೇರೆ ವ್ಯಾಪಾರ ಇಲ್ಲೇ ಇಲ್ಲ, ಅಲ್ಲಿ ಸದಾಕಾಲದಲ್ಲಿ ಭಗವಂತನ ನಾಮಸ್ಮರಣೆ, ನಾಮ ಸಂಕೀರ್ತನೆ ಅನುದಿನ ಮಾಳ್ಪಗೆ ನರಕ ಭಯಗಳುಂಟೆ ಅಂತ ದಾಸರು ಕೂಡ ಕೇಳಿದ್ದಾರೆ. ನಿರಂತರದಲ್ಲಿ ಪರಮಾತ್ಮನಿಗೆ ಬೇಕಾಗಿರತಕ್ಕಂಥದ್ದು ಭಜನೆ, ಅಂತಹ ನಾಮ ಸಂಕೀರ್ತನೆ. ಶ್ರೀಮದ್ ಭಾಗವತವು ಕೂಡ ಹೇಳೋದು ಅದನ್ನೇ, ನಾಮ ಸಂಕೀರ್ತನಂ ಯಸ್ಯ ಸರ್ವ ಪಾಪ ಪ್ರಣಾಶನಂ ಪ್ರಣಾಮೋ ದುಃಖ ಶಮನಃ ತಮ್ ನಮಾಮಿ ಹರಿಂಪರಂ ಅಂತ. ಹೀಗಾಗಿ ಅಂತಹ ನಾದಬ್ರಹ್ಮನನ್ನು ನಾವು ಉಪಾಸನೆ ಮಾಡಬೇಕು. ಶ್ರೀ ಪಾಂಡುರಂಗೋ ಭವತು ಪ್ರಸನ್ನ ಅಂತ ಸ್ತೋತ್ರ ಮಾಡಿದ್ದಾರೆ. ಆ ಭಗವಂತ ಇನ್ನೇನು ಮಾಡಬೇಕು ನಮಗೆ ಅದನ್ನು ಹೇಳ್ತಾರೆ. ಪಾಪಾಪನೋದನ ಪಟು ಪ್ರಿಯ ಭೃತ್ಯ ಭೃಂಗೈ ಪೇಪೀಯಮಾನ ಶುಭ ಸುಂದರ ತಾರಸಾರ್ದ್ರಂ ತಾಪತ್ರಯೋಪಶಮನಂ ತರುಣಾರ್ಕವರ್ಣಂ ಗೋಪಾಲ ಬಾಲ ಚರಣಾಂಬುರುಹಂ ಶ್ರಿತೋಸ್ಮಿ. ಆ ಗೋಪಾಲ ಬಾಲನ ಚರಣ ಅಂಬುರುಹಂ ಆಶ್ರಿತೋಸ್ಮಿ, ಅಲ್ಲಿ ಭಗವಂತನ ಪಾದ ಕಮಲಗಳನ್ನು ನಾನು ಆಶ್ರಯಿಸಿದ್ದೇನೆ. ಎಂತಹ ಭಗವಂತ, ಪಾಪಾಪನೋದನ ಪಟು ಪ್ರಿಯ ಭೃತ್ಯ ಸಂಗೈ, ಪಾಪಗಳು ಅಂತನ್ನುವ ಅಪನೋದನ, ಅದನ್ನು ಪಾಪಗಳನ್ನೆಲ್ಲ ನಾಶ, ಪಾಪರಾಶಿಯನ್ನು ನಾಶ ಮಾಡುವುದರಲ್ಲಿ ಬಹಳ ಪಟುವಾಗಿರ್ತಕ್ಕಂಥವನು ಭಗವಂತ. ಅವನ ಅನೇಕ ಪ್ರಿಯ ಭೃತ್ಯ ಸಂಗೈ, ಅನೇಕ ಅವನ ಭಕ್ತರಿಂದ ಕೂಡಿದ್ದಾನೆ. ನಾವೆಲ್ಲ ಪಾಂಡುರಂಗನ ಅನೇಕ ಭಾವಚಿತ್ರಗಳನ್ನು ನಾವು ನೋಡ್ಬೋದು. ಪಾಂಡುರಂಗನ ಭಾವಚಿತ್ರವನ್ನು ಚಿಂತನೆ ಮಾಡಿದಾಗ ಅವನ ಸುತ್ತಲೂ ಕೂಡ ಅವನ ಕಾಲಿಗೆ ಕೈಗೆ ಮೈಗೆ ಎಲ್ಲ ದಾಸರುಗಳು ಅಂಟಿಕೊಂಡ ಭಾವಚಿತ್ರಗಳನ್ನು ನಾವು ನೋಡ್ತೇವೆ. ಅಂದರೆ ಅಷ್ಟು ದೇವರನ್ನು ಕಾಡಿ ಬೇಡತಕ್ಕಂತಹ ಭೃತ್ಯರು ಅವನ ಜೊತೆಯಲ್ಲಿದ್ದಾರೆ. ಅಂಥವರ ಆ ಪ್ರಿಯ ಭಕ್ತರು ಅಂತನ್ನುವಂತಹ ದುಂಬಿಗಳು ಈ ಪಾಂಡುರಂಗನನ್ನು ಮತ್ತೆ ಮತ್ತೆ ಉಪಾಸನೆ ಮಾಡ್ತಾ ಇದ್ದಾರೆ. ಅದನ್ನೇ ಹೇಳ್ತಾರೆ, ಪಾಪಾಪನೋದನ ಪಟು ಪ್ರಿಯ ಭೃತ್ಯ ಭೃಂಗೈಹಿ. ಆ ಭೃಂಗಗಳು ಅಂತಂದರೆ ದುಂಬಿಗಳು. ಪೇಪೀಯಮಾನ ಶುಭ ಸುಂದರ ತಾರದ್ರ ಸಾರ್ದ್ರಂ, ಆ ಭಗವಂತನನ್ನು ಚಿಂತನೆ ಮಾಡಿದರೆ ನಮಗೆ ಸಿಗೋದೇನು, ತಾಪತ್ರಯಗಳೆಲ್ಲ ದೂರ ಆಗ್ತಾ ಇದೆ. ತಾಪತ್ರಯಗಳು ಅಂತಂದರೆ ಆಧ್ಯಾತ್ಮಿಕ ಆದಿ ಭೌತಿಕ ಆದಿ ದೈವಿಕಾಖ್ಯ ನವನವಜನಿತ ತಾಪತ್ರಯಗಳು. ಅಂತಹ ತಾಪತ್ರಯಗಳನ್ನು ನಿವಾರಣೆ ಮಾಡತಕ್ಕಂತಹ ದೇವರು ಅಂತಂದರೆ ತಾಪತ್ರಯೋಪಶಮನಂ ತರುಣಾರ್ಕವರ್ಣಂ. ಹೇಗಿದ್ದಾನೆ ಪಾಂಡುರಂಗ ವಿಠಲ, ಎಳೆಯ ಸೂರ್ಯನಂತೆ, ತರುಣಾರ್ಕವರ್ಣಂ, ಎಳೆಯ ಸೂರ್ಯನ ಕಾಂತಿಯನ್ನು ಹೊಂದಿದ ಆ ಪಾಂಡುರಂಗ ವಿಠಲ. ಗೋಪಾಲ ಬಾಲ ಚರಣಾಂಬುರಹಂ ಆಶ್ರಿತೋಸ್ಮಿ, ಆ ಗೋಪಾಲಕೃಷ್ಣನ ಚರಣಾರವಿಂದಗಳನ್ನು ನಾನು ಆಶ್ರಯ ಮಾಡ್ತೇನೆ ಅಂತ, ಆಶ್ರಯಿಸಿದ್ದೇನೆ ಅಂತ ನಮ್ಮ ವಾದರಾಜ ಪೂಜ್ಯ ಚರಣರು ಪಂಢರಾಪುರ ಕ್ಷೇತ್ರದ ವರ್ಣನೆಯನ್ನು ಮಾಡಿದ್ದಾರೆ. ಇದನ್ನೇ ಸೂಚ್ಯವಾಗಿ ಮಧ್ವಾಚಾರ್ಯರು ನಮಾಮಿ ನಿಖಿಲಾದೀಶ ಕಿರೀಟಾ ಗೃಷ್ಟಪೀಠವತ್ ಹೃತ್ತಮ ಶಮನೇರ್ಕಾಭಂ ಶ್ರೀಪದೆ ಪಾದಪಂಕಜಂ ಅನ್ನುವ ದ್ವಾದಶ ಸ್ತೋತ್ರದ ವಾಣಿಯಲ್ಲಿ ಸೂಚ್ಯವಾಗಿ ಭಗವಂತ ಎಂಥವನು, ನಮಾಮಿ ನಿಖಿಲಾಧೀಶ, ಎಲ್ಲರಿಗೂ ಕೂಡ ಒಡೆಯನಾಗಿದ್ದಾನೆ ಪರಮಾತ್ಮ. ಅವನ ಕಿರೀಟಾ ಘೃಷ್ಟಪೀಠವತ್, ಆ ಭಗವಂತನ ಪಾದಪೀಠ ನಾವಲ್ಲಿ ಪ್ರತತ ಸುನಖರ ಭಂಗನಾಡ್ಯ ಪ್ರಕಾಂಡೆ, ಆ ಭಗವಂತನ ಪಾದಪೀಠ ಎಲ್ಲರೂ ಕೂಡ ಬಂದು ಪ್ರಕಟನ ಸಘಟಾತ್ಕಾರ ಸಂಘೃಷ್ಯಮಾಣ ಅಂತ ವಾಯುಸ್ತುತಿಯಲ್ಲಿ ನೋಡ್ತೇವೆ. ಅಂತಹ ಭಗವಂತನ ಪಾದಪೀಠ ಹೃತ್ತಮಶ್ಯ ಮನೇರ್ಕಾಭಂ, ಆ ಭಗವಂತನ ಸೂರ್ಯ ಎಳೆಯ ಸೂರ್ಯದ ಕಾಂತಿ
ನಮ್ಮ ಹೃದಯದ ಕತ್ತಲೆಯನ್ನು ನಾಶ ಮಾಡುವಂತಹದ್ದು. ಅಂತಹ ಶ್ರೀಪತಿಯ ಪಾದ ಪಂಕಜಗಳನ್ನು ಮಧ್ವಾಚಾರ್ಯರು ವರ್ಣನೆ ಮಾಡಿದ್ದಾರೆ. ಅದನ್ನೇ ವಾದರಾಜ ಪೂಜ್ಯಚರಣರು ಆ ಭಗವಂತನ ಎಳೆಯ ಸೂರ್ಯನಂತೆ ಇರತಕ್ಕಂತಹ ಪಾಂಡುರಂಗ ವಿಠಲನ ಪಾದ, ಗೋಪಾಲ ಬಾಲ ಚರುಣಾಂಬುರುಹಂ ಶ್ರಿತೋಸ್ಮಿ, ನಾನದನ್ನು ಆಶ್ರಯಿಸಿದ್ದೇನೆ ಅಂತ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಇಂತಹ ಪಂಡರಾಪುರ ಕ್ಷೇತ್ರ, ಅಲ್ಲಿಗೆ ಹೋದರೆ ಭಜನೆ ಮಾತ್ರ. ವಿಠಲನಿಗೆ ಪ್ರಿಯವಾಗಿರತಕ್ಕಂತಹದ್ದು ತುಳಸಿಯ ಹಾರ. ನಾವು ಮಾಡತಕ್ಕಂತಹ ಆ ಪಾಂಡುರಂಗನ ಭಜನೆ ಅದೇ ಅವನಿಗೆ ಇಷ್ಟ. ಅಂತಹ ಆ ಪಾಂಡುರಂಗನ ಉಪಾಸನೆಯನ್ನು ನಾವು ನೀವು ಮಾಡೋಣ, ನಿರಂತರ ಅವನ ಭಜನೆಯನ್ನು ಮಾಡೋಣ, ನಾದಬ್ರಹ್ಮನ ಅನುಗ್ರಹವನ್ನು ಪಡೆದುಕೊಳ್ಳೋಣ ಅಂತ ತಿಳಿಸ್ದ. ನಂದಿತ ಉಡುಪಿ ಇವರ ಸಹಯೋಗದೊಂದಿಗೆ ನಮ್ಮ ಜ್ಞಾನಗಮ್ಯ ವಾಹಿನಿಯಲ್ಲಿ ಕ್ಷೇತ್ರ ಚಿಂತನೆಯನ್ನು ಮಾಡಿದ್ದೇವೆ. ನಂದಿತ ಅವರಿಗೂ ಕೂಡ ವಿಶೇಷವಾದ ಆ ಪಾಂಡುರಂಗನ ಅನುಗ್ರಹ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ಶ್ರೀಕೃಷ್ಣ ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲತಾನೂ.